ನಮಸ್ಕಾರ. ನಾನು ಸಿಗ್ಲಿ ಬಶ್ಯಾ, ಗದಗ ಜಿಲ್ಲಾ ಲಕ್ಷ್ಮೇಶ್ವರ ತಾಲೂಕು ಶಿಕ್ಷಣ ಗ್ರಾಮದ ಸಿಗ್ಲಿ ಬಶ್ಯಾ. ಇವತ್ತು ಈ ರಾಮ ಜನ್ಮಭೂಮಿಯ ಇತಿಹಾಸದ ಗದ್ದಿಗೆ ಆದಂಥ ರಾಮನಗರ ಆ ಒಂದು ಜಿಲ್ಲಾದೊಳಗೆ ಕಂಡು ಬಂದಂಥ ಈ ಒಂದು ರೇವಣ ಸಿದ್ದನ ಬೆಟ್ಟದ ತುತ್ತ ತುದಿಯಲ್ಲಿ ಕುಂತು ಇವತ್ತು ಈ ಬೆಂಗಳೂರು ಕೆಂಪೇಗೌಡನ ಕುಲ ಆ ಹೀರೋಗೆ ನಾನು ಹೇಳೋದು ಇಷ್ಟೇ. ಜನನಿ ಜನ್ಮ ಭೂಮಿ ಅನ್ನೋ ಈ ಹಿಂದುತ್ವದೊಳಗೆ ತಾಯಿ ಗರ್ಭದಿಂದ ಎದೆ ಹಾಲು ಕುಡಿದು ಅಂಬಿಗಾಲು ಊರಿ ಎದ್ದು ನಿಂತ್ಕೊಂಡು ಕಣ್ಣು ಬಿಟ್ಟು ನಮ್ಮ ಅಂತ್ಯ ಎಲ್ಲಿವರೆಗೂ ನಮಗೆ ಸಿಗುತ್ತಾ, ಆ ಸಾವಿನ ದಾರಿ ಎಲ್ಲಿವರೆಗೂ ನಮಗೆ ಕಂಡು ಬರುತ್ತಾ ಅಲ್ಲಿವರೆಗೂ ನಾವು ನಡಿಬೇಕಾದ್ರೆ ಜನ್ಮ ಕೊಟ್ಟ ತಂದೆ ತಾಯಿ ಋಣ ತೀರಿಸೋ ಮಗ ಆಗಿ ಬೆಳಿ, ಶಿಕ್ಷಣ ಕೊಟ್ಟ ಗುರುಮೂರ್ತಿ ಕಟ್ಟೋ ವಿದ್ಯಾರ್ಥಿ ಆಗಿ ಬೆಳಿ, ಅದೇ ಸಂವಿಧಾನ ಫಾಲೋವರ್ಸ್ ಆಗಿ ಪ್ರತಿಯೊಂದು ಜಾತಿ ಧರ್ಮ ಮೇಳು ಕೀಳು ಇಲ್ದಂಗೆ ಕಂಬಾರ ಕುಂಬಾರ ಸುನಗಾರ ಶಮಗಾರ ಹೇಳುವ ನೇಕಾರ ಮಡವಾಳ ತಳವಾರ ಗಾಣಿಗ ಗೊಲ್ಲ ಯಾದವ ಕುರುಬ ವೀರಶ ಹಿಂದುಲಿಂಗದ ಬಂಜಾರ ರೆಡ್ಡಿ ಕೊರಮ ಕೊರಚ ಗೌಡ ಎಲ್ಲ ಜಾತಿ ಮಕ್ಕಳಾಗಿ ಬಾಳ್ರಿ. ಯಾಕಂದರೆ ಇವತ್ತು ಕೆಲವೊಬ್ಬರಿಗೆ ಕೊಡೋದು ಗೊತ್ತಿಲ್ಲ, ಬೆರೋದು ಗೊತ್ತಿಲ್ಲ, ಬಾಳೋದು ಗೊತ್ತಿಲ್ಲ, ಜೊತೆಲಿ ಮಣ್ಣಾಗೋದು ಗೊತ್ತಿಲ್ಲ. ಅಂಥ ನನ್ನ ಮಕ್ಕಳನ್ನ ಒದ್ದು ಹೊರಗೆ ಹಾಕ್ರಿ. ಎಲ್ಲ ಕೂಡಿ ಬಾಳಿ ಒಂದು ರುದ್ರಭೂಮಿ ಇರಬೇಕು, ಒಂದೇ ಮಾತ್ರ ಇರಬೇಕು. ಏನತ್ತೀರಿ? ಆದರೆ ಅದು ಆ ಒಂದು ಧರ್ಮಕ್ಕೆ ಮೀಸಲಾಗಿರ್ತೈತಿ ಹೊರತು ಈ ಒಂದು ಧರ್ಮಗಳಿಗೆ ಮೀಸಲಾಗಿರೋದಿಲ್ಲ. ಇದು ಜಾತ್ಯತೀತ ದೇಶ. ಅವ್ರದ್ದೇ ಆದಂಥ ಸನಾತನ, ಇವ್ರದ್ದೇ ಆದಂಥ ಸನಾತನ ಅವ್ರು ಪಾಲನೆ ಮಾಡೋಕ್ಕೆ, ಅವ್ರ ಹಕ್ಕಿಗೆ ಧಕ್ಕೆ ಕೊಡೋಕ್ಕೆ ನೀವು ಯಾವ ನನ್ನ ಮಕ್ಕಳು ಅನ್ನೋ ಅರ್ಥನ ಈ ರಾಮನಗರ ಈ ರೇವಣ ಸಿದ್ದನ ಬೆಟ್ಟದ ಮೇಲೆ ಕುಂತು ಒಂದು ಹಾಡು ಹೇಳ್ತೀನಿ, ನೀವೆಲ್ಲರೂ ಕೇಳಬೇಕು. ರಾಮನಗರದ ಕ್ಷೇತ್ರದವರು. ಕಲಿಯುಗ ಬುದ್ಧ ರೇವಣ ಸಿದ್ಧ, ಕಲಿಯುಗ ಬುದ್ಧ ರೇವಣ ಸಿದ್ಧ ಹುಟ್ಟಿ ಬಂದಾರೋ, ಕುರಬ ಕುಲಾದ ಇತಿಹಾಸವನೋ ಬೆಳಕಿಗೆ ಚೆಲ್ಲಾರೋ. ಕಲಿಯುಗ ಬುದ್ಧ ರೇವಣ ಸಿದ್ಧ ಹುಟ್ಟಿ ಬಂದಾರೋ, ಕುರಬ ಕುಲಾದ ಇತಿಹಾಸವನೋ ಬೆಳಕಿಗೆ ಚೆಲ್ಲಾರೋ. ಕುರಿಗಳ ಮೇಸುತ್ತ ಕುರಿಗಳ ಮೇಸುತ್ತ ಬೀರಪ್ಪನು ದೇಶವ ಸುತ್ತಾರೋ, ಕುರಿಗಳ ಮೇಸುತ್ತ ಬೀರಪ್ಪನು ದೇಶವ ಸುತ್ತಾರೋ. ಕೋಶವನೋದುತ ಕಾಳಿಗೆ ದಾಸ ಆಗಿ ಮೆರೆದಾರೋ. ಕಲಿಯುಗ ಬುದ್ಧ ರೇವಣ ಸಿದ್ಧ ಹುಟ್ಟಿ ಬಂದಾರೋ, ಕುರಬ ಕುಲದ ಇತಿಹಾಸವನೋ ಬೆಳಕಿಗೆ ಚೆಲ್ಲಾರೋ. ವರ್ಷಕ್ಕೊಮ್ಮೆ ಮೈಲರ ಲಿಂಗನ ಕಾಣಿಕೆ ಒಪ್ಪ್ಯಾರೋ, ವರ್ಷಕ್ಕೊಮ್ಮೆ ಮೈಲರ ಲಿಂಗನ ಕಾಣಿಕೆ ಒಪ್ಪ್ಯಾರೋ. ಹತ್ತು ಹುಣ್ಣಿಮೆ ಗುಡ್ಡದ ಮಾಂತನ ಮನದಲ್ಲಿ ಗೈದಾರೋ. ಕಲಿಯುಗ ಬುದ್ಧ ರೇವಣ ಸಿದ್ಧ ಹುಟ್ಟಿ ಬಂದಾರೋ, ಕುರಬ ಕುಲದ ಇತಿಹಾಸವನೋ ಬೆಳಕಿಗೆ ಚೆಲ್ಲಾರೋ. ಹಂಗೆ ಹಕ್ಕ ಬುಕ್ಕ ಹುಚ್ಚ ಕುರುಬರು ರಾಜ್ಯವ ಕಟ್ಟ್ಯಾರೋ, ಹಕ್ಕ ಬುಕ್ಕ ಹುಚ್ಚ ಕುರುಬರು ರಾಜವ ಕಟ್ಟ್ಯಾರೋ. ರಾಜವನಾಳುತ ಕೋಶವನೂದುತ ನುಗ್ಗುತ ಹೊಂಟಾರೋ. ಕಲಿಯುಗ ಬುದ್ಧ ರೇವಣ ಸಿದ್ಧ ಹುಟ್ಟಿ ಬಂದಾರೋ, ಕುರಬ ಕುಲದ ಇತಿಹಾಸವನ್ನ ಬೆಳಕಿಗೆ ಚೆಲ್ಲಾರೋ. ಹಂಗ ಕನಕದಾಸ, ಕಾಳಿದಾಸ, ಚಂದ್ರಗುಪ್ತ ಮೌರ್ಯ, ಸಾಮ್ರಾಟ್ ಅಶೋಕ, ಅಹಲ್ಯದೇವಿ, ಇಡಗಿ ಭೀಮಾಂಬಿಕೆ, ಲಡ್ಡು ಮುತ್ಯ, ಬಾಳು ಮುತ್ಯ, ಮೂಳ್ಕೋಡು ಮುತ್ಯ, ಎಲ್ಲ ಲಿಂಗ ಒಂದೇ ಲಿಂಗ, ಮಾಲಿಂಗರಾಯ, ಸಂಗೊಳ್ಳಿ ರಾಯಣ್ಣ, ಅದೇ ಥರ ಗುಡ್ಡದ ಮಾಂತ, ಮೈಲಾರಲಿಂಗಪ್ಪ, ಹೆಗ್ಗಯ್ಯ, ಜುಂಜಯ್ಯ, ತುಪ್ಪದ ಮಾಡವ, ಗಂಗಿ ಮಾಡವ, ಇಡಗಿ ಭೀಮವ್ವ, ರಣದವ್ವ, ಹುಲಿಗೆಮ್ಮ, ಹಿಂಗೆ ಕುರುಬಕುಲದ ರೇವಣ ಸಿದ್ಧನ ಮಕ್ಕಳ ಕಾಣಿಕೆ. ಆ ಗುಡ್ಡದ ಮೇಲೆ ರೇವಣ ಸಿದ್ಧ ಕಂಬಳಿ ಬೀಸಿದ್ರ ಮಳೆ ಆಗತ್ತ. ಮಾಲಿಂಗರಾಯ ಅದೇ ಭೂಮಿಯಲ್ಲಿ ರೈತ ಬೀಜ ಬಿತ್ತಬೇಕಾದ್ರೆ ಕುರುಬನ ಆಡಿನ ಹಿಕ್ಕಿ ಉಚ್ಚಿ ಬಿದ್ದರೆ ಫಸಲಾಗುತ್ತೆ.
ಅದೇ ಥರ ಒಬ್ಬ ಶೆಟ್ಟಿ ಅಂಗಡಿಗೆ ಹೋಗಿ ಮೊದಲು ಕುರುಬನ ಒಂದು ವ್ಯಾಪಾರ ಮಾಡಿದ್ರೆ ಅವನು ಕಮ್ಮಿ ರೇಟ್ನಾಗ ಅವನಿಗೆ ಉದ್ಧಾರ ಮಾಡಲಿಕ್ಕೆ ತಾನು ಉದ್ಧಾರ ಆಗಲಿಕ್ಕೆ ಕಮ್ಮಿ ರೇಟ್ನಾಗ ಕೊಡ್ತಾನೆ ಬೋಣಿಗೆ ಆಗಲಿ ಅಂತ. ಹಂಗೆ ಈ ಮೈಲಾರಲಿಂಗಪ್ಪನ ಕಾಣಿಕ ವರ್ಷಕ್ಕೊಂದು ಅದು 7 ಕೋಟಿ ಪ್ರಜೆಗಳಿಗೆ ಅರ್ಥ ಆಗುತ್ತೆ. ಆದರೆ ಸಿಗ್ಲಿ ಬಸ್ಸನ ಕಾಣಿಕ ನಿಮಿಷಕ್ಕೊಂದು ಇಡೀ 130 ಕೋಟಿ ಜನರು ಸಂವಿಧಾನದೊಳಗೆ ಮೂಡಿ ಬಂದಂತ ಇವತ್ತು ನಾ ಕೇಳ್ತೇನೆ, ಸಂವಿಧಾನ ದೊಡ್ಡದ ದೇವರು ದೊಡ್ಡದ ಅಂತ. ನಮಗೆ ಇದು ಸನ್ಮಾರ್ಗ ಅಂದ್ರೆ ಏನಪ್ಪ ಅಂದ್ರೆ ಇದು ದೇವ್ರಂತೇವಿ ಇಲ್ಲೇ. ಆದರೆ ನಾವು ಸಂವಿಧಾನ ಇದ್ದಿದ್ದಕ್ಕೆ ಇವೆಲ್ಲ ದೇವಸ್ಥಾನಗಳು ಇವೆಲ್ಲ ಮಡಿಯಾಗಿದ್ದು. ಸಂವಿಧಾನ ಇಲ್ಲ ಅಂದರೆ ಆದಿ ಮಾನವರಾಗ್ತಿದ್ವಿ. ಹ್ಯಾಡ್ ದಿ ಕ್ರೈಮ್ ಬಟ್ ನಾಟ್ ದಿ ಕ್ರಿಮಿನಲ್. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕನ್ನಡ, ಜೈ ಶ್ರೀರಾಮ್, ಜೈ ಭೀಮ್. ಜೈ ಭೀಮ್.